ಕೀರ್ತನೆ 10. ಸೊಕ್ಕಿದವರಿಗೆ ಶಿಕ್ಷೆ, ತಗ್ಗಿದವರಿಗೆ ರಕ್ಷೆ. ನನ್ನಿಂದೇಕೆ ಪ್ರಭು ಅಷ್ಟು ದೂರವಿರುವೆ? ಕಷ್ಟ ಕಾಲದಲ್ಲೇಕೆ ಕಣ್ಮರೆಯಾಗಿರುವೆ? ಸೊಕ್ಕಿನಿಂದ ಶೋಷಿಸುತ್ತಿಹರು ದಲಿತರನ್ನು ದುರುಳರು. ಸಿಕ್ಕಿ ಬೀಳಲಿ ತಾವೇ ಒಡ್ಡಿದ ಉರುಳಿನೊಳವರು. ಕೇಡಿಗನು ತನ್ನ ಮನದಾಸೆಗಾಗಿ ಹೆಮ್ಮೆ ಪಡುತ್ತಿಹನು. ಲಾಭ ಬಡುಕನು ಪ್ರಭುವನ್ನು ಶಪಿಸಿ ತಿರಸ್ಕರಿಸುತ್ತಿಹನು. ಸೊಕ್ಕೇರಿದ ಮುಖದಾತನು ಪ್ರಭುವನ್ನು ಅರಸುವುದಿಲ್ಲ. ಅವನ ಮನದೊಳಿದೊಂದೇ ಭಾವನೆ, ದೇವರೇ ಇಲ್ಲ. ಗೆಲುವೆ ಅವನ ವ್ಯವಹಾರವೆಲ್ಲದರ ಸಾರ. ನಿನ್ನ ನಿರ್ಣಯ ಅವನ ಗ್ರಹಿಕೆಗೆ ಅತಿ ದೂರ. ಶತ್ರುಗಳನ್ನು ಕಂಡರೆ ಅವನಿಗೆ ತಾತ್ಸಾರ. ನೆನೆವನು ಮನದೊಳು ದುರುಳ ನಿಂತು, ಯಾರಿಗೂ ನನ್ನ ಕದಲಿಸಲಾಗದು. ಬಾರದು ನನಗೆಂದಿಗೂ ಆಪತ್ತು. ತುಂಬಿದೆ ಶಾಪ ಕೋಪ ಕುತಂತ್ರ ಅವನ ಬಾಯಲಿ. ಅವಿತಿದೆ ಪಾಪ ಅತಿ ವಿನಾಶ ನಾಲಿಗೆಯಡಿಯಲಿ. ಊರು ಸಂದುಗೊಂದುಗಳಲ್ಲೇ ಅವಿತಿದ್ದು, ನಿರ್ಗತಿಕರಿಗಾಗಿ ಅಲ್ಲೇ ಕಾದಿದ್ದು. ಕೊಲೆಗೈವನು ಮರೆಯಲ್ಲೇ ಮೇಲೆ ಬಿದ್ದು. ಹೊಂಚು ಹಾಕುವನವನು ಗುಹೆಯೊಳಗಿನ ಸಿಂಹದಂತೆ. ಕಾಯ್ದು ಹಿಡಿದೆಳೆವನು ದಲಿತರನು ಬಲೆಗೆ ಬೀಳುವಂತೆ. ಬಲಿಯಾಗಿಹನು ಬಲಾತ್ಕಾರಕ್ಕೆ ಅಬಲನು. ಕುಸಿದು ಬಿದ್ದಿಹನು ಜರ್ಜರಿತವಾಗವನು. ಮನದೊಳಿಂತೆಂದು ನೆನೆದನಾ ದುರುಳನು. ದೇವನಿದನು ಮರೆತು ವಿಮುಖನಾಗಿಹನು. ಇನ್ನೆಂದಿಗೂ ನೋಡನು ಇದೆಲ್ಲವನು. ಎದ್ದೇಳು ಪ್ರಭು, ದಲಿತನನ್ನು ಮರೆಯದಿರಯ್ಯ. ಆತನನ್ನು ರಕ್ಷಿಸಲು ದೇವ ಕೈ ಚಾಚಯ್ಯ. ದುರುಳನು ನಿನ್ನನಲಕ್ಷ್ಯ ಮಾಡುವುದೆಂತು? ದೇವನೆನ್ನ ವಿಚಾರಿಸನು ಎನ್ನುವುದೆಂತು? ಹೌದು ದೇವ, ನೀ ವಿಚಾರಿಪವನು. ದುಃಖ ದುಗುಡ ಲೆಕ್ಕಿಸುವವನು. ತಬ್ಬಲಿಗಳಿಗೆ ತಂದೆ ನೀನು. ನಿರ್ಗತಿಕ ನಿನಗೆ ಶರಣಾಗತನು. ಧೂರ್ತನ ದುರುಳನ ಭುಜಬಲವನ್ನು ನೀ ಮುರಿದು ಬಿಡು. ಆತನ ನೀಚತನವನ್ನು ಪರೀಕ್ಷಿಸಿ ಶೂನ್ಯ ಮಾಡು. ಪ್ರಭುವಿನ ಶ್ರೀ ಸಾಮ್ರಾಜ್ಯವು ಅನವರತ. ಆತನ ನಾಡಲಿ ಮುಗಿಯಿತು ಅನ್ಯ ಜನರ ಉಳಿತ. ದೀನ ಕೋರಿಕೆಯನ್ನು ಪ್ರಭು ತೀರಿಸುವೆ. ಹುರಿದುಂಬಿಸಿ ಅವರ ಮೊರೆಗೆ ಕಿವಿಗೊಡುವೆ. ದಲಿತರಿಗೆ ದಿಕ್ಕಿಲ್ಲದವರಿಗೆ ನ್ಯಾಯವನ್ನು ದೊರಕಿಸುವೆ. ಈ ಪರಿ ಇಳೆಮಾನವರ ತುಳಿತದಿಂದ ಪಾರು ಮಾಡುವೆ.